ಯಾರು ಹೇಳಿದಾರ? ಯಾರು ಹೇಳಿದ? ನಳೀನ್ ಕುಮಾರ್ ಕಟೀಲ್ ಅವರ. ಇದು ಕಾಂಟ್ರಾಕ್ಟರ್ ದುಡ್ಡು. ಕಾಂಟ್ರಾಕ್ಟರ್ ದುಡ್ಡುಗೂ ಕಾಂಗ್ರೆಸ್ಗೂ ಏನೂ ಸಂಬಂಧ ಇಲ್ಲ. ನಮ್ಮ ಸರ್ಕಾರ ಬಂದ ಏನ ಟೆಂಡರ್ ಸದಕ್ಕೆ ನಾವು ಕರೆದಿಲ್ಲ ಜಾಸ್ತಿ. ಇದು ಬಹುಶಃ ನಳೀನ್ ಕುಮಾರ್ ಕಟೀಲ್ ಅವರು 40% ಕಮಿಷನ್ ಇತ್ತಲ್ಲ, ಅದು ಸ್ಟೋರ್ ಆಗಿದ್ದು ಕಾಣ್ತದೆ. ಈಗ ಅದು ಬಹುಶಃ ಈಗ ಈ ಕಾಂಟ್ರಾಕ್ಟರ್ ಸಿಕ್ಕಿರ್ಬೋದು ಅಂತೇಳಿ ನಾನು ಅನಿಸಿಕೆ. ಅದು ನ್ಯಾಚುರಲ್ ರೈಟ್. ಈಗ ರೇಡ್ ಮಾಡಿದಾರೆ, ಐ ಟಿ ದವ್ರು ತನಿಖೆ ಮಾಡೇ ಮಾಡ್ತಾರೆ ನೋಡ್ರಿ. ರೇಡ್ ಮಾಡಿದವ್ರು ಐ ಟಿ ದವ್ರು ತನಿಖೆ ಮಾಡೇ ಮಾಡ್ತಾರೆ. ನಮ್ಮ ಸರ್ಕಾರ ಏನ ಟೆಂಡರ್ ಗಿಂಡರ್ನೇ ಕರೆದಿಲ್ಲ. ಇನ್ನ ಈಗ ಪ್ರಾರಂಭದಿ ಬಹುಶಃ ಅವ್ರದ್ದು ಏನ 40% ಅದಲ್ಲ ಹಿಂದಿನ ಸರ್ಕಾರದ್ದು, ಅದು ಈಗ ಈ ಪಂಚ ಚುನಾವಣೆ ಸಲ ಈಗ ಹೊರಗೆ ಬರ್ತಾ ಇರ್ಬೇಕು. ಯಾರು ಹೇಳಿದಾರ? ಯಾರು ಹೇಳಿದ? ನಳೀನ್ ಕುಮಾರ್ ಕಟೀಲ್ ಅವರ. ಇದು ಕಾಂಟ್ರಾಕ್ಟರ್ ದುಡ್ಡು. ಕಾಂಟ್ರಾಕ್ಟರ್ ದುಡ್ಡುಗೂ ಕಾಂಗ್ರೆಸ್ಗೂ ಏನೂ ಸಂಬಂಧ ಇಲ್ಲ. ನಮ್ಮ ಸರ್ಕಾರ ಬಂದ ಏನ ಟೆಂಡರ್ ಸದಕ್ಕೆ ನಾವು ಕರೆದಿಲ್ಲ ಜಾಸ್ತಿ. ಇದು ಬಹುಶಃ ನಳೀನ್ ಕುಮಾರ್ ಕಟೀಲ್ ಅವರು 40% ಕಮಿಷನ್ ಇತ್ತಲ್ಲ, ಅದು ಸ್ಟೋರ್ ಆಗಿದ್ದು ಕಾಣ್ತದೆ. ಈಗ ಅದು ಬಹುಶಃ ಈಗ ಈ ಕಾಂಟ್ರಾಕ್ಟರ್ ಸಿಕ್ಕಿರ್ಬೋದು ಅಂತೇಳಿ ನಾನು ಅನಿಸಿಕೆ. ಅದು ನ್ಯಾಚುರಲ್ ರೈಟ್. ಈಗ ರೇಡ್ ಮಾಡಿದಾರೆ, ಐ ಟಿ ದವ್ರು ತನಿಖೆ ಮಾಡೇ ಮಾಡ್ತಾರೆ ನೋಡ್ರಿ. ರೇಡ್ ಮಾಡಿದವ್ರು ಐ ಟಿ ದವ್ರು ತನಿಖೆ ಮಾಡೇ ಮಾಡ್ತಾರೆ. ನಮ್ಮ ಸರ್ಕಾರ ಏನ ಟೆಂಡರ್ ಗಿಂಡರ್ನೇ ಕರೆದಿಲ್ಲ. ಇನ್ನ ಈಗ ಪ್ರಾರಂಭದಿ ಬಹುಶಃ ಅವ್ರದ್ದು ಏನ 40% ಅದಲ್ಲ ಹಿಂದಿನ ಸರ್ಕಾರದ್ದು, ಅದು ಈಗ ಈ ಪಂಚ ಚುನಾವಣೆ ಸಲ ಈಗ ಹೊರಗೆ ಬರ್ತಾ ಇರ್ಬೇಕು. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.